ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಧೀರ್ ಫ್ರಮ್ ಫಂಟಾಯ್ ಟಿವಿ ಕನ್ನಡ. ಇವತ್ತು ನೋಡ್ತಿರ್ಬೋದು ನನ್ನ ಮುಂದೆ ಒಂದು USB ಮಲ್ಟಿಮೀಡಿಯಾ ಕೀಬೋರ್ಡ್ ಇದೆ. ಇವತ್ತು ನಾನು ಈ ಕೀಬೋರ್ಡ್ನ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಹಾಗೆ ಇದರಲ್ಲಿ ಏನೇನು ಸ್ಪೆಸಿಫಿಕೇಷನ್ ಇದೆ ಅದನ್ನ ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಇದರ ಪ್ರೈಸನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋದ ಕಡೆಗೆ ಹೋಗೋಣ. ವಿಡಿಯೋಕ್ಕೆ ಹೋಗೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋದ ಕಡೆಗೆ ಹೋಗೋಣ. ನೋಡ್ಬೋದು ಫ್ರೆಂಡ್ಸ್, ಇವತ್ತು ನನ್ನ ಮುಂದೆ ಜೆಬ್ರಾನಿಕ್ಸ್ ಕಡೆಯಿಂದ USB ಮಲ್ಟಿಮೀಡಿಯಾ ಕೀಬೋರ್ಡ್ ಇದೆ. ಇಲ್ಲಿ ನೋಡ್ತಿರ್ಬೋದು ಬಾಕ್ಸ್ ಹೀಗಿದೆ. ಮೊದಲೇದಾಗಿ ಬಾಕ್ಸ್ ಮೇಲ್ಗಡೆ ಏನೇನಿದೆ ಅಂತ ನೋಡೋದಾದರೆ ಇಲ್ಲಿ ನೋಡ್ತಿರ್ಬೋದು ನಮಗಿಲ್ಲಿ USB ಮಲ್ಟಿಮೀಡಿಯಾ ಕೀಬೋರ್ಡ್ ಅಂತ ಇದೆ. ಹಾಗೆ ಇಲ್ಲಿ ಇದರ ಮಾಡೆಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ಸೈಡ್ ನೋಡೋದಾದರೆ ಜೆಬ್ರಾನಿಕ್ಸ್ನ ಬ್ರ್ಯಾಂಡಿಂಗ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಏನೇನು ಫಂಕ್ಷನ್ಸ್ ಇದೆ ಅಂತ ನಾನು ತೋರಿಸ್ಕೊಡೋದಾದರೆ ಮೊದಲನೇದಾಗಿ USB ಇಂಟರ್ಫೇಸ್ ಕೂಡ ಕೊಟ್ಟಿದ್ದಾರೆ. 12 ಡೆಡಿಕೇಟೆಡ್ ಹಾಟ್ ಕೀಸ್, ಹಾಗೆ ಮಾಡ್ಯುಲರ್ ಡಿಸೈನ್ ಕೂಡ, ಹಾಗೆ ಪ್ಲಗ್ ಆ್ಯಂಡ್ ಪ್ಲೇ ವಿತ್ ರುಪಿ ಕೀ ಕೂಡ ಈ ಕೀಬೋರ್ಡ್ನಲ್ಲಿ ನಮಗೆ ಸಿಗ್ತಕ್ಕಂಥದ್ದು. ಇದು ಜೆಬ್ರಾನಿಕ್ಸ್ ಕಡೆಯಿಂದ ಬರ್ತಿದೆ. ಇದು ಒಳ್ಳೆಯ ಕಂಪನಿಯ ಕೀಬೋರ್ಡ್ ಆಗಿದೆ. ಹಾಗೆ ಬಾಕ್ಸ್ನ ಹಿಂದೆ ಸೈಡ್ ನಾವು ನೋಡೋದಾದರೆ ಇಲ್ಲಿ ಕೆಲವು ಫ್ಯೂಚರ್ಸ್ಗಳು ಹಾಗೆ ಸ್ಪೆಸಿಫಿಕೇಷನನ್ನು ಕೊಟ್ಟಿದ್ದಾರೆ. ಹಾಗೆ ಆ ಸ್ಪೆಸಿಫಿಕೇಷನನ್ನು ಮೇಯ್ನಾಗಿ ಇಲ್ಲಿ ನೋಡ್ತಿರ್ಬೋದು ಹಾಕಿದ್ದಾರೆ. ಹಾಗೆ ನಮಗೆ ಇಲ್ಲಿ ಅದು ಮಾರ್ಕೆಟೆಡ್ ಬೈ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ MRP ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ತಿರ್ಬೋದು. ಇದು ಈ ಬಾಕ್ಸ್ನ ಓವರ್ ವ್ಯೂ ಆಗಿದೆ. ನಾವು ಬಾಕ್ಸ್ನ ಒಳಗಡೆ ನೋಡೋದಾದರೆ ನಾನಿಲ್ಲಿ ಬಾಕ್ಸ್ನ ಓಪನ್ ಮಾಡ್ತಿದ್ದೀನಿ. ನೋಡ್ಬೋದು, ನಾನಿಲ್ಲಿ ಬಾಕ್ಸ್ ಓಪನ್ ಮಾಡಿದ ಕೂಡಲೇ ನಮಗೆ ಇಲ್ಲಿ ಜೆಬ್ರಾನಿಕ್ಸ್ ಕಡೆಯಿಂದ ಕೀಬೋರ್ಡ್ ಸಿಕ್ಕಿದೆ. ನಮಗೆ ಇಲ್ಲಿ ಬರೀ ಕೀಬೋರ್ಡ್ ಮಾತ್ರ ಸಿಕ್ಕಕ್ಕಂಥದ್ದು. ನಾನು ಬಾಕ್ಸ್ನ ಸೈಡಲ್ಲಿ ಇಡ್ತಿದ್ದೀನಿ. ನೋಡ್ಬೋದು ನಮ್ಮ ಕೀಬೋರ್ಡ್ ಹೀಗಿದೆ. ನೋಡ್ಬೋದು ನಮಗೆ USB ಟೈಪ್ನ ಇದು ಕೀಬೋರ್ಡ್ ಆಗಿದೆ. ನಮಗೆ ಇದರ ಪ್ರೈಸ್ ಬಂದುಬಿಟ್ಟು 300 ರೂಪಾಯಿ ಆಗಿದೆ. ನಾನು ಆನ್ಲೈನ್ ಫ್ಲಿಪ್ಕಾರ್ಟ್ನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ನೋಡ್ಬೋದು ನಮಗೆ ಕ್ವಾಲಿಟಿ ಅಷ್ಟೊಂದು ಗಟ್ಟಿಯಾಗಿ ಏನು ಕಾಣ್ತಿಲ್ಲ. ಫುಲ್ ಪ್ಲಾಸ್ಟಿಕ್ಕಿಂದ ಮಾಡಿದ್ದಾರೆ, ಹಾರ್ಡ್ ಪ್ಲಾಸ್ಟಿಕ್ಕು. ಹಾಗೆ ಕೀಸ್ಗಳನ್ನು ನಾವು ನೋಡೋದಾದರೆ ಕ್ಲಿಕ್ಕೇಬಲ್ ಆಗಿದೆ. ನೋಡ್ಬೋದು ಇಲ್ಲಿ ಮಲ್ಟಿಮೀಡಿಯಾ ಫಂಕ್ಷನ್ಸ್ ಕೀಸ್ ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಲಾಕ್, ಕ್ಯಾಪ್ಸ್ ಲಾಕ್, ಸ್ಕ್ರೋಲ್ ಲಾಕ್ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಷ್ಟು ಚೆನ್ನಾಗೇನು ಕಂಡು ಬರ್ತಿಲ್ಲ ನನಗೆ. ಪ್ರೈಸ್ ರೇಂಜಿಗೆ ಓಕೆ ಅಂತ ಹೇಳ್ಬೋದು ನಮಗೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು ರುಪಿ ಕೀ ಕೂಡ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ನಮಗೆ ಈ ಪ್ರೈಸ್ ರೇಂಜಿಗೆ ಕ್ವಾಲಿಟಿ ಓಕೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು ನಮಗೆ ಇಲ್ಲಿ. ಹಾಗೆ ಇಲ್ಲಿ USB ಮಲ್ಟಿಮೀಡಿಯಾ ಕೀಬೋರ್ಡ್ ಅಂತ ಬ್ರ್ಯಾಂಡಿಂಗ್ ಹಾಕಿ ಇಲ್ಲಿ ಕವರ್ಸನ್ನು ಹಾಕಿದ್ದಾರೆ, ನಮಗೆ ನೋಡ್ತಿರ್ಬೋದು. ಹಾಗೆ ನಾವು ಕೇಬಲ್ನ ಕ್ವಾಲಿಟಿ ನೋಡೋದಾದರೆ ಭಾರಿ ಹಾರ್ಡ್ ಕೇಬಲ್ ಏನಿಲ್ಲ. ನಿಮಗೆ ಸಾಧಾರಣಕ್ಕೆ ಯೂಸ್ ಮಾಡೋಕ್ಕೋಸ್ಕರ ಈ ಕೇಬಲ್ನ ಯೂಸ್ ಮಾಡ್ಕೊಬೋದು. ನೋಡ್ಬೋದು USB ಸಪೋರ್ಟೆಡ್ ಕೀಬೋರ್ಡ್ ಆಗಿದೆ. ಓವರಾಲ್ ಲುಕ್ ನೋಡೋದಾದರೆ ತುಂಬ ಚೆನ್ನಾಗಿದೆ. ಆದರೆ ಪ್ರೈಸ್ ರೇಂಜಿಗೆ ನಾವು ನೋಡೋದಾದರೆ ಓಕೆ ಆಗಿದೆ. ಅಂದರೆ ನಮಗೆ ಮಾಮೂಲಿಯಾಗಿ ಬರೀ ಟೈಪಿಂಗಿಗೆ ಯೂಸ್ ಮಾಡೋದಾದರೆ ಕೀಬೋರ್ಡು ಓಕೆ ಅಂತ ಹೇಳ್ಬೋದು. ನಮಗೆ ಗೇಮಿಂಗು ಹಾಗೆ ಬೇರೆ ರೀತಿಯ ಎಡಿಟಿಂಗ್ಗಳಿಗೆ ಈ ಕೀಬೋರ್ಡ್ನ ಯೂಸ್ ಮಾಡೋದಾದರೆ ಅಷ್ಟೊಂದು ಚೆನ್ನಾಗಿರಲ್ಲ ಈ ಕೀಬೋರ್ಡು. ಅದಕ್ಕೆ ನಾವು ಬೇರೆ ಜೆಬ್ರಾನಿಕ್ಸ್ ಮ್ಯಾಕ್ಸ್ ಆ ರೀತಿಯ ಕೀಬೋರ್ಡ್ ತಗೊಳ್ಬೋದಾಗಿದೆ. ಇದು ಕಡಿಮೆ ಪ್ರೈಸ್ ರೇಂಜಿಗೆ ಓಕೆ ಯೂಸರ್ಸ್ಗಳಿಗೆ ಇದು ತುಂಬ ಉಪಯುಕ್ತವಾಗಿದೆ. ಇದು ಇವತ್ತಿನ ಈ ಜೆಬ್ರಾನಿಕ್ಸ್ನ ಕೀಬೋರ್ಡ್ನ ಅನ್ಬಾಕ್ಸಿಂಗ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫ್ರೆಂಡ್ಸ್.